ஸ்ரீ குருப்போ நம ஹரி ஓம். சமுத்சாரிய தமஸ்தோமம் சன்மார்க்கம் சம்ப்ரகாஷ்யச சதா விஷ்ணு பதாசக்தம் சேவே பிரம்மண்ய பாஸ்கரம் கம் சத்வம் சிபதம் போஜ சம்சக்தோ ஹம்ச புங்கவ பிரம்மண்ய குரு ராஜாக்கியோ வர்த்ததம் மம மானசே யஹிரஹம் சுகவத் சம்யக் சிக்ஷிதோஸ்மி க்ருபாலுபிஹி ஸ்ரீமத் சத்யாத்ம தீர்த்தாரியான் வந்தே வித்யா குருன் மம. இவத்தின தின மகனியராகிருத்தக்கந்த தபஸ்விகளாத இடீ ஜகத்திகே வியாசராயரன்ன கொட்டிருத்தக்கந்த மகானுபாவரு இவத்தின ஆராத்யரு பிரம்மண்ய தீர்த்தரு. அப்பூரின மகாதபஸ்விகளு வியாசராஜர குருகளு பிரம்மண்ய தீர்த்தரு மகானுபாவரு. அவர பக்கே குருகள அனுகிரகதிந்த ஒந்தெரடு மாதுகளன்னு தெளியுவ ஒந்து புட்ட பிரயத்தமன்னு மாடோண. மகாதபஸ்விகளு பிரம்மண்ய தீர்த்தரு. பிரம்மண்ய தீர்த்தர பரம்பரையன நாம் விசார மாடிதாக பத்மநாப தீர்த்தரிந்த முன்வரது வந்திருத்தக்கந்த திவ்யவாத வேதாந்த பரம்பரையில் ஸ்ரீமத் டீகாகிருத்பாதர ஜெய்தீர்த்தர சிஷ்யராகிருத்தக்கந்த வித்யாதிராஜ தீர்த்தரிந்த சன்னியாசி தீட்சையன்னு படைதிருத்தக்கந்த மகனியரு இப்பரு. ஒப்பரு ராஜேந்திர தீர்த்த ஸ்ரீபாதங்களவரு, இன்னொப்பரு கவீந்திர தீர்த்த ஸ்ரீபாதங்களவரு. கவீந்திர தீர்த்தர பரம்பரை முன்வரது வந்தது. அனந்தர ராஜேந்திர தீர்த்தர பரம்பரையே முக்கியவாக அது முந்தே வியாசராஜரு வந்த மேலே வியாசராஜ மட்ட அந்த பிரசித்தவாதது. அந்த இவத்தின வியாசராஜ மட்ட அது ராஜேந்திர தீர்த்தர பரம்பரை. வித்யாதிராஜ தீர்த்த ஸ்ரீபாதங்களவர சிஷ்யராத ராஜேந்திர தீர்த்தர பரம்பரையே இந்தின வியாசராஜ மட்ட அந்த. வியாசராஜரு வந்த மேலே அவர திவ்யவாத மகிமையில் ஆ இடீ மட்டக்கே வியாசராஜ மட்ட அந்த பிரசித்தவாதது. ராகவேந்திர சுவாமிகள மகிமையில் ராயர மட்ட, ஸ்ரீபாதராஜர திவ்யவாத தபஸ்ஸின அவர மகிமையில் ஸ்ரீபாதராஜ மட்ட அந்த கரீத்தேவே. ஆகி ஒந்த அர்த்தத்தில் ஆ வியாசராஜர திவ்யவாகிருத்தக்கந்த அவர காரியங்களில் வியாசராஜ மட்ட அந்த பிரசித்தவாதது. அந்த ராஜேந்திர தீர்த்தர அத்தியந்த பிரீத்திய சிஷ்யரே மகானுபாவரு இவத்தின ஆராத்தியர பிரம்மண்ய தீர்த்தர குருகளாத புருஷோத்தம தீர்த்தரு அந்த. மகாதபஸ்விகளு சாமானியரல்ல புருஷோத்தம தீர்த்தரு அந்தந்திர புருஷோத்தம தீர்த்தரு சென்னப்பட்டணத பழி புட்ட கிராம ஜான மண்டபாந்த ஹெசரதுக்கு விசேஷவாகி ஸ்தல புராணதந்தே இவத்தின அப்பூரு அந்தியன் கரீத்தேவே. சென்னப்பட்டணத முந்தே எரடு மூணு கிலோமீட்டர் இருத்தக்கந்த அபூர கஷேத்திர அதன ஜான மண்டப அந்த கரதது உண்டு. கண்ணுவ நதி ஹரியுதா இது. கண்ணு ருஷிகள திவ்யவாத தபஸ்ஸின ஒன்று பூமி மத்து கம்பத நரசிம்மதேவர திவ்யவாத ஒன்று சன்னிதான அல்லி. அந்த கஷேத்திரத்தில் ஆ மகனீயரு புருஷோத்தம தீர்த்தரு பிரம்மண்ய தீர்த்தரன்ன ஆசிரம கொட்டு ஆ பிரம்மண்ய தீர்த்தர காரியக்ஷேத்திரவாகத்தது. முந்தே ஆ ஒன்று அப்பூரு கஷேத்திரவே. புருஷோத்தம தீர்த்தர பற்றி நாம் தெளிவாக மொதலு பிரம்மண்ய தீர்த்தர ஜனவன நோடோண, ஜனனவன நோடோண. அப்பூரின ஹத்திர இருத்தக்கந்த ஒப்ப மகாஜானிகளு அக்ரஹார ராமாச்சாரியரு அந்த அல்லொந்து அக்ரஹாரத்தில் வாச மாடிக்கொண்டிருத்தார். பிரம்மண்ய தீர்த்த விஜயதல்லி வியாசராஜ மட்டதவரே ஆகிருத்தக்கந்த ஸ்ரீனிவாச தீர்த்தரு அந்த அவரு ரச்சனை மாடிதாரு பிரம்மண்ய தீர்த்த விஜய அந்த விசேஷவாகி. ஆ பிரம்மண்ய தீர்த்த விஜய சுமாரு 58 ஸ்லோகங்களிந்த கூடித்தக்கூ பிரம்மண்ய தீர்த்த விஜய அந்த உண்டு. பல சுந்தரவாகி ஸ்ரீனிவாச தீர்த்தரம்ப ஜானிகளு ஆ பிரம்மண்ய தீர்த்தர பற்றி 58 ஸ்லோகங்களில் நமக்கு ஹேளி கொடுத்தாரு. அதரில் ஹேளுவாக அபூர கஷேத்திரத்தில் அக்ரஹார ராமாச்சாரிய எம்ப தம்பதிகள் வாச மாடுத்தா இத்தரு. யார் இவரு, யாவ வம்சதவரு அந்தரே ಅಲ್ಲಿ ಹೇಳೋದುಂಟು ಒಂದು ಪ್ರಸಿದ್ಧಿ. ತೋಟಂತಿಲ್ಲಾಯರು ಅಂತ ಶ್ರೀಮದ್ ಆಚಾರ್ಯರ ಪೂರ್ವಾಶ್ರಮದ ಅಂದರೆ ವಾಸುದೇವಾಚಾರ್ಯರ ಗುರುಗಳು ಪಾಠ ಹೇಳಿದ ಗುರುಗಳು ಏನಿದ್ದಾರೆ ಸುಮದ್ವಿಜಯದಲ್ಲಿ ದಾಖಲೆ ಮಾಡುತ್ತಾರೆ ತೋಟಂತಿಲ್ಲಾಯರು ಅಂತ. ಆ ತೋಟಂತಿಲ್ಲಾಯರ ವಂಶದವರು ಅಂತ ಪೂಗವನ ಅಂತ ಏನು ಕರೀತೇವೆ ಆ ಪೂಗವನ ಎಂಬ ವಂಶದವರೇ ಇರಬೇಕು ಅಂತ ಒಂದು ಅಭಿಪ್ರಾಯ, ವಿಮರ್ಶಕರ ಅಭಿಪ್ರಾಯ ಕಾವ್ಯಗಳಲ್ಲಿ ಹೇಳಿದ್ದುಂಟು. ಅಂತೂ ಅಗ್ರಹ ರಾಮಾಚಾರ್ಯರಿಗೆ ನರಸಿಂಹದೇವರ ಒಂದು ವಿಶಿಷ್ಟವಾದ ಆರಾಧನೆಯಿಂದ ನರಸಿಂಹದೇವರ ಅನುಗ್ರಹದಿಂದ ಮಗು ಜನಿಸ್ತದೆ. ಅತ್ಯಂತ ಪ್ರತಿಭಾಶಾಲಿಯಾಗಿರ್ತಕ್ಕಂಥ ಸುಂದರನಾಗಿರ್ತಕ್ಕಂಥ ಗಂಡು ಮಗು ನರಸಿಂಹದೇವರ ಅನುಗ್ರಹದಿಂದ ಹುಟ್ಟಿದ್ದರಿಂದ ನರಸಿಂಹ ಅಂತ ನಾಮಕರಣ ಮಾಡ್ತಾರೆ. ಮುಂದೆ ಒಂದು ಬಾರಿ
ರಾಜೇಂದ್ರ ತೀರ್ಥರ ಶಿಷ್ಯರಾಗಿರತಕ್ಕಂಥ ಮಹಾನುಭಾವರು ಪುರುಷೋತ್ತಮ ತೀರ್ಥರ ಬಳಿ ಈ ಅಗ್ರಹ ರಾಮಾಚಾರ್ಯರು ದರ್ಶನಕ್ಕೆ ಬಂದಾಗ ಅಲ್ಲಿ ಈ ಪುಟ್ಟ ಮಗು ನರಸಿಂಹನನ್ನ, ಅಂದರೆ ಪೂರ್ವಾಶ್ರಮದ ಬ್ರಹ್ಮಣ್ಯ ತೀರ್ಥರನ್ನ, ಆ ನರಸಿಂಹನನ್ನ ವಿದ್ಯಾಭ್ಯಾಸಕ್ಕಾಗಿ ಪುರುಷೋತ್ತಮ ತೀರ್ಥರ ಬಳಿ ಬಿಡುತ್ತಾರೆ. ಬಹಳ ಅದ್ಭುತವಾಗಿ ದೀರ್ಘವಾದ ಒಂದು ಅಧ್ಯಯನ ಆಗುತ್ತದೆ ಪುರುಷೋತ್ತಮ ತೀರ್ಥರ ಬಳಿ ಈ ನರಸಿಂಹನಿಗೆ. ಮುಂದೆ ಸ್ವಪ್ನ ಸೂಚನೆ ಆಯಿತು ಪುರುಷೋತ್ತಮ ತೀರ್ಥರಿಗೆ ಭಗವಂತನಿಂದ, ಈ ನರಸಿಂಹನೇ ನಿಮ್ಮ ಪೀಠದ ಮುಂದಿನ ಉತ್ತರಾಧಿಕಾರಿ ಅಂತ ಸ್ವಪ್ನ ಸೂಚನೆಯ ಮೇರೆಗೆ ಪುರುಷೋತ್ತಮ ತೀರ್ಥರು ಅತ್ಯಂತ ಆನಂದ ತುಂದಿಲ್ಲರಾಗಿ ಆ ನರಸಿಂಹನಿಗೆ ಒಂದು ಶುಭ ಮುಹೂರ್ತದಲ್ಲಿ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟು ಬ್ರಹ್ಮಣ್ಯ ತೀರ್ಥರು ಅಂತ ನಾಮಕರಣ ಮಾಡ್ತಾರೆ ಆ ವಟುವಿಗೆ. ಬ್ರಹ್ಮಣ್ಯ ತೀರ್ಥರು ಕೂಡ ಬ್ರಹ್ಮಚರ್ಯಾಶ್ರಮದಿಂದಲೇ ಸನ್ಯಾಸಾಶ್ರಮ ಪಡೆದಿರತಕ್ಕಂಥ ಮಹಾನುಭಾವರು, ಬಾಲಯತಿಗಳು, ಪುರುಷೋತ್ತಮ ತೀರ್ಥರ ಪ್ರೀತಿಯ ಶಿಷ್ಯರು. ಅವರು ಬಾಲ್ಯದಿಂದಲೂ ಬ್ರಾಹ್ಮಣನ ಮೇಲೆ ಅತ್ಯಂತ ಕರುಣಾಳುಗಳಾಗಿದ್ದರಿಂದ ಇವರಿಗೆ ಬ್ರಹ್ಮಣ್ಯ ತೀರ್ಥರು ಎಂಬ ಹೆಸರು ಸಾರ್ಥಕ ಅಂತ ಶ್ರೀನಿವಾಸ ತೀರ್ಥರು ಆ ಕಾವ್ಯದಲ್ಲಿ ಹೇಳಿದ್ದುಂಟು ವಿಶೇಷವಾಗಿ. ಅನಂತರ ಮುಂದೆ ಶಿಷ್ಯನಿಗೆ ಪಾಠವನ್ನೆಲ್ಲ ಹೇಳಿ, ವಿಶೇಷವಾಗಿ ಉದ್ಗ್ರಂಥಗಳ ಪಾಠ ಹೇಳಿ, ಒಳ್ಳೆ ಪಾಂಡಿತ್ಯ ಸಂಪಾದನೆ ಆದ ಮೇಲೆ ಪುರುಷೋತ್ತಮ ತೀರ್ಥರು ಇಹಲೋಕದ ವ್ಯಾಪಾರ ನಾನು ಮುಗಿಸಿ ಹೊರಡಬೇಕು ಅಂತ ವಿಚಾರ ಮಾಡುತ್ತಾ ಅಬ್ಬೂರು ಸಮೀಪ ಇರತಕ್ಕಂಥ ಒಂದು ಬೆಟ್ಟದ ಗುಹೆಯನ್ನು ಪ್ರವೇಶ ಮಾಡುತ್ತಾರೆ. ಪುರುಷೋತ್ತಮ ತೀರ್ಥರು ಬೃಂದಾವನಸ್ಥರಾಗಿಲ್ಲ, ಅಬ್ಬೂರಿನ ಹತ್ತಿರ ಇರತಕ್ಕಂಥ ಬೆಟ್ಟದಲ್ಲಿರುವ ಒಂದು ಗುಹೆಯಲ್ಲೇ ಪ್ರವೇಶ ಮಾಡುತ್ತಾರೆ. ಇಂದಿಗೂ ಕೂಡ ಆ ಗುಹೆ ಪುರುಷೋತ್ತಮ ಗುಹೆ ಅಂತ ಪ್ರಸಿದ್ಧವಾದದ್ದು. ಬ್ರಹ್ಮಣ್ಯ ತೀರ್ಥರ ಗುರುಗಳು ಪುರುಷೋತ್ತಮ ತೀರ್ಥರು ಪ್ರವೇಶ ಮಾಡಿರತಕ್ಕಂಥ ಗುಹೆ ಅದು ಪುರುಷೋತ್ತಮ ಗುಹೆ ಅಂತೆ ಇನ್ನೂ ಇಂದಿಗೂ ಕೂಡ ಪ್ರಸಿದ್ಧಿ. ಆಚಾರ್ಯರ ತಮ್ಮಂದಿರು ಮಹಾನುಭಾವರು ಸುಬ್ರಹ್ಮಣ್ಯದ ಹತ್ತಿರ ಕುಮಾರಧಾರ ಕುಮಾರ ಪರ್ವತ ಅಂತ ಏನು ಕೇಳುತ್ತೇವೆ ಅಲ್ಲಿ ವಿಷ್ಣು ತೀರ್ಥರು ಅದ್ಯಾಪಿ ತಪಸ್ಸು ಮಾಡ್ತಾ ಇದ್ದಾರೆ ಅಂತ ಸುಮದ್ವಿಜಯದಲ್ಲಿ ವಿಷ್ಣು ತೀರ್ಥರ ಮಹಿಮೆಯನ್ನು ದಾಖಲೆ ಮಾಡ್ತಾರೆ. ಆ ಒಂದು ರೀತಿಯಲ್ಲಿ ಪುರುಷೋತ್ತಮ ತೀರ್ಥರು ಕೂಡ ಗುಹೆಯಲ್ಲಿ ಪ್ರವೇಶ ಮಾಡಿ ಆ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡುತ್ತಾ ದಿವ್ಯವಾದ ತಪಸ್ಸನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಸಿದ್ಧಿ. ಪುರುಷೋತ್ತಮ ಗುಹೆ ಅಂತ ಇನ್ನು ಅದಕ್ಕೆ ಈ ಕಡೆ ಕರೀತಾ ಇದ್ದಾರೆ. ಅನಂತರ ಮುಂದೆ ಆ ಪುರುಷೋತ್ತಮ ತೀರ್ಥರ ಶಿಷ್ಯರಾದ ಇಂದಿನ ಆರಾಧ್ಯರು ಮಹಾನುಭಾವರು ಬ್ರಹ್ಮಣ್ಯ ತೀರ್ಥರು ಆ ಜ್ಞಾನ ಮಂಟಪವಾಗಿರತಕ್ಕಂತಹ ಅಬ್ಬೂರ ಗ್ರಾಮವನ್ನೇ ತಮ್ಮ ಮುಖ್ಯ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಪ್ರತಿನಿತ್ಯ ಕಣ್ವ ನದಿಯಲ್ಲಿ ತ್ರಿಕಾಲ ಸ್ನಾನ, ಪ್ರಣವ ಜಪ, ಮಧ್ವ ಸಿದ್ಧಾಂತದ ಪಾಠ ಪ್ರವಚನ, ಅವರು ಬ್ರಹ್ಮಣ್ಯ ತೀರ್ಥರ ದಿವ್ಯವಾದ ತಪಸ್ಸಿನ ಪ್ರಭಾವ ಹೇಳುತ್ತಾರೆ ಶ್ರೀನಿವಾಸ ತೀರ್ಥರು ಬ್ರಹ್ಮಣ್ಯ ತೀರ್ಥ ವಿಜಯದಲ್ಲಿ. ಶಿಷ್ಯರು ಮಧುಕರಿ ವೃತ್ತಿ ಅಂತ ಹೇಳುತ್ತೇವಲ್ಲ, ಒಳ್ಳೆ ಸದ್ಗ್ರಹಸ್ಥರ ಮನೆಯಿಂದ ಭಿಕ್ಷೆ ಬೇಡಿ ತಂದಿರತಕ್ಕಂಥ ಅನ್ನವನ್ನ ದೇವರಿಗೆ ನಿವೇದನೆ ಮಾಡಬೇಕಂತೆ. ಭಿಕ್ಷೆ ಬೇಡಿ ತಂದ ಅನ್ನವನ್ನ ದೇವರಿಗೆ ನಿವೇದನೆ ಮಾಡಿ ಶಂಕೋದಕವನ್ನು ಪ್ರೋಕ್ಷಣೆ ಮಾಡಿದರೆ ಆ ಶಿಷ್ಯರು ಭಿಕ್ಷೆ ಬೇಡಿ ತಂದ ಅನ್ನ ಬಿಸಿ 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 ಆಗತಾ ಇತ್ತು ಅಂತ ಹೇಳ್ತಾರೆ. ಬ್ರಹ್ಮಣ್ಯ ತೀರ್ಥ ವಿಜಯದಲ್ಲಿ ಶಂಕೋದಕ ಪ್ರೋಕ್ಷಣೇನ ಪುನಸ್ತಪ್ತಂ ವಿಧಾಯ ತತ್ ಶ್ರೀ ನೃಸಿಂಹಾರ್ಪಯಿತ್ವಾ ಸಹ ಸಭುಂತೆ ಸಹ ಶಿಷ್ಯ ಕೈಹಿ ಎಂಬ ಮಾತಿಂದ ಹೇಳಿದ್ದುಂಟು. ಅಂತಹ ತಪಸ್ವಿಗಳು ಬ್ರಹ್ಮಣ್ಯ ತೀರ್ಥರು ಮಹಾನುಭಾವರು. ಮುಂದೆ ಬ್ರಹ್ಮಣ್ಯ ತೀರ್ಥರ ಇನ್ನೊಂದು ದಿವ್ಯವಾದ ಮಹಿಮೆ ಅಂತಂದ್ರೆ ಅಬ್ಬೂರು ಮುಂದೆನೆ ಚನ್ನಪಟ್ಟಣದ ಮುಂದೆ ಮಳೂರು ಅಂತಿದೆ, ಮಳೂರು ಅಪ್ರಮೇಯ ಅಂತ ಶ್ರೀಕೃಷ್ಣ ಪರಮಾತ್ಮನ ದಿವ್ಯವಾದ ಒಂದು ಸನ್ನಿಧಾನ. ಅಲ್ಲಿ ವ್ಯಾಸರಾಯರೇ ಪ್ರತಿಷ್ಠಾಪನೆ ಮಾಡಿರತಕ್ಕಂಥ ದಿವ್ಯ ಸನ್ನಿಧಾನ. ಆ ಕ್ಷೇತ್ರದ ಒಂದು ಮಹಿಮೆ ಅಂದರೆ ಅದು ಬ್ರಹ್ಮಣ್ಯ ತೀರ್ಥರ ದಿವ್ಯವಾದ ತಪಸ್ಸಿನ ಮಹಿಮೆ. ಏನು ಅಂದರೆ ಒಂದು ಬಾರಿ ಅಲ್ಲಿ ಚಿಕ್ಕ ಗಂಗವಾಡಿ ಅಂತ ಅರಸು ಮನೆತನದ ಒಬ್ಬ ತಿಮ್ಮರಸು ಅಂತ ಅಲ್ಲಿಯ ರಾಜ, ಆ ರಾಜನಿಗೆ ಸಾರಂಗಧರ ಅಂತ ಒಬ್ಬ ಪುತ್ರ ಮಗ. ಈ ತಿಮ್ಮರಸುವಿಗೆ ಮುಂದೆ ಅಂದರೆ ಈ ಮಗ ಹುಟ್ಟಿದಾಗ ಸಾರಂಗಧರ ಬಾಲ್ಯದಲ್ಲೇನೆ ತಾಯಿಯನ್ನು ಕಳೆದುಕೊಂಡು ಬಿಡ್ತಾನೆ. ಅಂದರೆ ತಿಮ್ಮರಸು ಎಂಬ ರಾಜನ ಹೆಂಡತಿ ದೈವವಶಾತ್ ಅವಳು ಮೃತಳಾಗುತ್ತಾಳೆ. ಬಾಲ್ಯದಲ್ಲೇ ಈ ಹುಡುಗ ಇದ್ದಾನೆ, ಹೆಂಡತಿ ಸತ್ತಿದ್ದಾಳೆ ಅಂತೇಳಿ ಇನ್ನೊಂದು ಮದುವೆಯನ್ನು ಆಗುತ್ತಾನೆ. ಅವನು ಎರಡನೇ ಮದುವೆಯನ್ನಾಗಿ ರಾಜಕುಮಾರಿಯನ್ನು ಮದುವೆ ಆಗುತ್ತಾನೆ. ಅಷ್ಟೊತ್ತಿಗೆ ಗಂಡನಿಗೆ ವೃದ್ಧಾಪ್ಯ, ತಿಮ್ಮರಸು ವಯಸ್ಸಾಗಿರುತ್ತದೆ. ತಿಮ್ಮರಸುವಿನ ಮಗ ಏನಿದ್ದಾನಲ್ಲ ಸಾರಂಗಧರ, ಇವನ ಮೇಲೆ ಅವಳಿಗೆ ಬಹಳ ಮನಸ್ಸು. ಇವನ ದೇಹದ ಪುಷ್ಟಿಯನ್ನು ನೋಡಿ, ಇವನ ಸೌಂದರ್ಯವನ್ನು ನೋಡಿ, ರಾಜನ ಹೆಂಡತಿ ಸ್ವತಃ ಅಂದರೆ ತನ್ನ ಸವತಿಯ ಮಗ ಸಾರಂಗಧರನ ಮೇಲೇನೆ ಪ್ರೀತಿಯನ್ನು ಮಾಡಲಿಕ್ಕೆ ಆರಂಭ ಮಾಡ್ತಾಳೆ. ತನ್ನ ಪ್ರೀತಿಯನ್ನು ಸಾರಂಗಧರನ ಮುಂದೆ ಹೇಳಿಕೊಳ್ತಾಳೆ ಮಗನ ಮುಂದೆ ಸ್ವತಃ. ಆ ಸಾರಂಗಧರ ಧರ್ಮನಿಷ್ಠ, ಅವನು ಪ್ರಾಮಾಣಿಕನಾದವನು. ನೀನು ನನ್ನ ತಾಯಿಯ ಸ್ಥಾನದಲ್ಲಿ ಇದ್ದವಳು, ಮಲತಾಯಿ ನೀನು, ಸರ್ವಥಾ ನಿನಗೆ ಅತ್ಯಂತ ನಾನು ಆದರ ಗೌರವಗಳಿಂದ ನೋಡುತ್ತೇನೆ. ನಾನು ನಿನ್ನನ್ನು ಸರ್ವಥಾ ಅಂದರೆ ಬಯಸಲಿಕ್ಕಾಗೋದಿಲ್ಲ,
ಈ ನಿನ್ನ ಅಪೇಕ್ಷೆ ನಿನ್ನ ಬಯಕೆ ಇದು ಶುದ್ಧ ಧರ್ಮ ವಿರುದ್ಧ ಶಾಸ್ತ್ರ ವಿರುದ್ಧ ಬೇಡ ಅಂತ ಅವನು ಸಾಕಷ್ಟು ಹೇಳ್ತಾನೆ. ಆದರೆ ಅವಳು ಕೇಳದೇನು ಏನು ಮಾಡ್ತಾಳೆ, ಈ ಸಾರಂಗಧರ ನನ್ನನ್ನು ಒಪ್ಪಲಿಲ್ಲ ಅಂತ ಸಿಟ್ಟಿನಿಂದ ತಿಮ್ಮರಸು ಅಂದರೆ ಗಂಡನ ಮುಂದೆ ರಾಜನ ಮುಂದೆ ಒಂದು ಕಂಪ್ಲೇಂಟ್ ಹೇಳಿದ್ಲು. ಏನು ಅಂದರೆ, ಈ ನಿಮ್ಮ ಮಗ ಬಂದು ಅಂದರೆ ಸಾರಂಗಧರ ಬಂದು ನನ್ನ ಮೇಲೆ ಬಲಾತ್ಕಾರ ಮಾಡಿದ್ದಾನೆ, ನನ್ನ ಮಾನಭಂಗಕ್ಕೆ ಪ್ರಯತ್ನ ಮಾಡಿದ್ದಾನೆ ಅಂತ ಅವಳು ಕಂಪ್ಲೇಂಟ್ ಹೇಳ್ತಾಳೆ ರಾಜನ ಮುಂದೆ, ತಿಮ್ಮರಸುವಿನ ಮುಂದೆ. ತಿಮ್ಮರಸು ಆಗ ಹೆಚ್ಚಿನ ವಿಚಾರ ಮಾಡದೇನೆ ಈ ರಾಣಿಯ ಮಾತನ್ನೇ ಕೇಳಿ, ಅಮ್ಮ ಅವರ ಗಂಡ ಅಂತ ಹೇಳ್ತೇವಲ್ಲ ಕೇವಲ ಹೆಂಡತಿಯ ಮಾತನ್ನೇ ಕೇಳಿ ಅವನ ಕೈಗಳನ್ನು ಕತ್ತರಿಸಿ ಕಾಲುಗಳನ್ನು ಕತ್ತರಿಸಿ ಅಲ್ಲಿ ಹಾಕ್ತಾನೆ ಅಂತ ಹೇಳ್ತಾರೆ. ವಿಶೇಷವಾಗಿ ಕೈ ಕಾಲುಗಳನ್ನು ಕತ್ತರಿಸಿ ಕಣ್ಣುವ ನದಿಯಲ್ಲಿ ಬಿಸಾಡಿಬಿಡ್ತಾರೆ. ಮಗನನ್ನೇ ಸಾರಂಗಧರನನ್ನೇ ತಾಯಿಯ ಮಾನಭಂಗ ಮಾಡಿದ್ದಾನೆ ಅಂತ ಪಾಪ ಕೈಕಾಲುಗಳನ್ನು ಕತ್ತರಿಸಿ ಕಣ್ಣುವ ನದಿಯಲ್ಲಿ ಹಾಕಿದಾಗ ಎಂತಹ ಭಗವತ್ ಸಂಕಲ್ಪ ನೋಡಿ, ಬ್ರಹ್ಮಣ್ಯತೀರ್ಥರ ಮಹಿಮೆಯಲ್ಲಿ ಸ್ಪಷ್ಟವಾಗುತ್ತದೆ. ಆ ಸಾರಂಗಧರ ಸಾಯದೇನೆ ಪ್ರವಾಹದಲ್ಲಿ ತೇಲುತ್ತಾ ಹೋಗುತ್ತಾ ಇರ್ತಾನೆ. ಆ ಕಣ್ಣುವ ನದಿಯ ದಂಡೆಯಲ್ಲಿ ಅದೇ ಸಂದರ್ಭದಲ್ಲೇನೆ ಅವತ್ತಿನ ಅನ್ನಿಹಿಕಕ್ಕೆ ಬಂದಿರುತ್ತಾರೆ ಈ ತಪಸ್ವಿಗಳಾದ ಬ್ರಹ್ಮಣ್ಯತೀರ್ಥರು ಮಹಾನುಭಾವರು. ಅನಂತರ ಅನ್ನಿಹಿಕಕ್ಕೆ ಬಂದಾಗ ಆಮೇಲೆ ತಕ್ಷಣ ಬ್ರಹ್ಮಣ್ಯತೀರ್ಥರು ಅವನ ಪರಿಸ್ಥಿತಿಯನ್ನು ನೋಡಿ ಪಾಠ ಆ ನದಿಯ ಮೃತ್ತಿಕೆಯನ್ನು ಅಭಿಮಂತ್ರಣ ಮಾಡಿ ಎಲ್ಲಿ ಕೈಕಾಲುಗಳನ್ನು ಕತ್ತರಿಸಿರುತ್ತಾರೋ ಅವನ ಮನೆಗೆ ಅವನ ಮೈಗೆ ಅವನ ದೇಹಕ್ಕೆ ಲೇಪನ ಮಾಡುತ್ತಾರೆ ಬ್ರಹ್ಮಣ್ಯತೀರ್ಥರೇ. ಆ ಕಣ್ಣುವ ನದಿಯ ಮೃತ್ತಿಕೆಯನ್ನು ತೆಗೆದುಕೊಂಡು ತಮ್ಮ ತಪಸ್ಸಾಮರ್ಥ್ಯದಿಂದ ಅಭಿಮಂತ್ರಣ ಮಾಡಿ ಅವನ ಮೈ ಮೇಲೆಲ್ಲ ಲೇಪನ ಮಾಡಿದಾಗ ಗುರು ಅನುಗ್ರಹ ಆದರೆ ಯಾವುದು ತಾನೇ ಅಶಕ್ಯ, ಎಲ್ಲವೂ ಸಾಧ್ಯವೇ. ಆ ನಿಟ್ಟಿನಲ್ಲಿ ಮತ್ತೆ ಅವನ ಕೈಕಾಲುಗಳು ಮಳತು ಮತ್ತೆ ಕೈಕಾಲು ಬರುತ್ತದೆ, ಪುನಃ ಮೊದಲಿನಂತೆ ಆಗುತ್ತಾನೆ, ಒಳ್ಳೆ ಕೈಕಾಲು ಬರುತ್ತದೆ ಅಂತ ಹೇಳ್ತಾರೆ. ಇಂತಹ ದಿವ್ಯವಾದ ಬ್ರಹ್ಮಣ್ಯತೀರ್ಥರ ಮಹಿಮೆ ಅನಂತರ ತಿಮ್ಮರಸು ರಾಜನಿಗೆ ಗೊತ್ತಾಗಿ ಬ್ರಹ್ಮಣ್ಯತೀರ್ಥರಿಗೆ ಸಾಷ್ಟಾಂಗ ಎರಗಿ ಕ್ಷಮಾಪರಾಧವನ್ನು ಕೇಳಿಕೊಂಡು ಸರ್ವರಾಜ್ಯವನ್ನು ನಿಮಗೆ ಸಮರ್ಪಣೆ ಮಾಡುತ್ತೇನೆ ಅಂತ ರಾಜ ಹೇಳ್ತಾನೆ. ಅನಂತರ ಬ್ರಹ್ಮಣ್ಯತೀರ್ಥರು ಅದು ಯಾವುದು ಬೇಡ, ಅಬ್ಬೂರು ಗ್ರಾಮ ಮಾತ್ರ ನಮಗೆ ಬೇಕು ಅಂತ ಆ ರಾಜನಿಂದ ಅಬ್ಬೂರು ಗ್ರಾಮವನ್ನ ತಾವು ಕಾಣಿಕೆಯನ್ನಾಗಿ ಪಡೆಯುತ್ತಾರೆ ಅಂತ ಆ ಕಾವ್ಯದಲ್ಲಿ ಹೇಳಿದ್ದುಂಟು. ಈ ಕಾರಣದಿಂದ ವಿಚಾರ ಮಾಡಿ ಬ್ರಹ್ಮಣ್ಯತೀರ್ಥರ ಈ ಒಂದು ಮಹಿಮಾ ಈ ತಪಸ್ಸಿನ ಪ್ರಭಾವದಿಂದ ತಿಮ್ಮರಸುವಿನ ಮಗ ಸಾರಂಗಧರನಿಗೆ ಅಂದರೆ ಕೈಕಾಲುಗಳು ಮತ್ತೆ ಮಳೆತಿದ್ದರಿಂದ ಈ ಊರಿಗೆ ಹೆಸರು ಮಳೂರು ಮಳೂರು ಅಂತಾಗಿದೆ. ಸಾರಂಗಧರನ ಕೈಕಾಲುಗಳು ಮತ್ತೆ ಮಳೆತವು ಅಂದರೆ ಮತ್ತೆ ಬಂದವು, ಅದಕ್ಕಾಗಿ ಮಳೂರು ಎಂಬ ಹೆಸರು ಪ್ರಸಿದ್ಧಿ. ಮುಂದೆ ಬ್ರಹ್ಮಣ್ಯತೀರ್ಥರ ಶಿಷ್ಯರು ವ್ಯಾಸರಾಜರು ಮಹಾನುಭಾವರು ಅಲ್ಲಿ ರಾಮನೇ ಕೃಷ್ಣ ರೂಪದಿಂದ ಪ್ರಕಟನಾಗಿದ್ದಾನೆ ಅಂತ ಒಂದು ಪ್ರಸಿದ್ಧಿ ಸೂಚನೆ. ಅಂದರೆ ವ್ಯಾಸರಾಯರೇ ಅದ್ಭುತವಾಗಿರತಕ್ಕಂಥ ಬಾಲಕೃಷ್ಣನನ್ನು ಕಟೆದು ಅಲ್ಲಿ ವಿಶೇಷವಾಗಿ ಸ್ಥಾಪನೆ ಮಾಡಿದ್ದಾರೆ ಅಂತ. ತರ್ಕ ತಾಂಡವ ಎಂಬ ಮಹೋನ್ನತಿ ಕೃತಿಯನ್ನ ದಿವ್ಯವಾದ ಕೃತಿಯನ್ನ ಈ ಮಳೂರು ಗ್ರಾಮ ಅಪ್ರಮೇಯ ಕೃಷ್ಣ ಅಂತ ಕರೆಯೋದುಂಟು ಅದನ್ನ. ಆ ಸನ್ನಿಧಾನದಲ್ಲೇನೆ ತರ್ಕ ತಾಂಡವ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತ ಒಂದು ಪ್ರಸಿದ್ಧಿಯೂ ಇದೆ. ಸುರೇಂದ್ರದಾಸರು ಈ ಮಳೂರು ಅಪ್ರಮೇಯ ಕೃಷ್ಣನನ್ನು ನೋಡಿ ಜಗದೋದ್ಧಾರನ ಆಡಿಸಿದಳು ಯಶೋದೆ ಎಂಬ ಗೀತೆಯನ್ನ ಈ ಸುಂದರವಾದ ಪದ್ಯವನ್ನ ಈ ಹಾಡನ್ನ ಪುರಂದ್ರದಾಸರು ಈ ಕ್ಷೇತ್ರದಲ್ಲಿ ಅಪ್ರಮೇಯ ಕೃಷ್ಣನನ್ನು ನೋಡಿ ಮಾಡಿದ್ದು ಅಂತ ಸ್ಪಷ್ಟಪಡುತ್ತಾರೆ. ಈ ರೀತಿ ದಿವ್ಯವಾಗಿರತಕ್ಕಂತಹ ಅನೇಕ ಮಹಿಮೆಗಳು ಆ ಬ್ರಹ್ಮಣ್ಯತೀರ್ಥರ ಜೀವನದಲ್ಲಿ ನಾವು ನೋಡುತ್ತೇವೆ. ಅನಂತರ ಮುಂದೆ ಬ್ರಹ್ಮಣ್ಯತೀರ್ಥರು ಯೋಗ್ಯ ಸಮರ್ಥ ಉತ್ತರಾಧಿಕಾರಿ ಬೇಕು ನಮ್ಮ ರಾಜೇಂದ್ರ ತೀರ್ಥರ ಪರಂಪರೆಗೆ ಅಂತ ವಿಚಾರ ಮಾಡ್ತಾ ಹಾಗಾದರೆ ಬದರಿ ಕ್ಷೇತ್ರದ ಯಾತ್ರೆಯನ್ನು ಮಾಡ್ತಾರೆ. ಸ್ವಲ್ಪ ಕಾಲದಲ್ಲಿ ಆ ಸೇತು ಹಿಮಾಚಲ ಸಂಚಾರ ಮಾಡಿದ ಮಹಾನುಭಾವರು ಬ್ರಹ್ಮಣ್ಯತೀರ್ಥರು ಬದರಿ ಯಾತ್ರೆಗೆ ಹೊರಟಿದ್ದಾರೆ. ವಿಶೇಷವಾಗಿ ಆ ಬದರಿ ನಾರಾಯಣನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಬದರಿ ನಾರಾಯಣ ಅನುಗ್ರಹದಿಂದ ಸ್ವಲ್ಪ ಕಾಲಕ್ಕೇನೆ ಮುಂದೆ ವಿಶೇಷವಾಗಿ ಯೋಗ್ಯ ಒಬ್ಬ ಶಿಷ್ಯರು ಅಂದರೆ ವ್ಯಾಸರಾಯರು ಬ್ರಹ್ಮಣ್ಯತೀರ್ಥರಿಗೆ ಸಿಗುತ್ತಾರೆ. ಆ ವಿಚಾರವನ್ನ ಮುಂದೆ ಹೇಳುತ್ತೇನೆ. ಅಂತೂ ಬದರಿ ನಾರಾಯಣನಿಗೆ ಶರಣಾಗತರಾಗಿ ಉತ್ತರಾಧಿಕಾರಿಗಾಗಿ ಪ್ರಾರ್ಥನೆ ಮಾಡಿ ಬ್ರಹ್ಮಣ್ಯತೀರ್ಥರ ಮಹಿಮೆ ನಾವು ತಿಳಿಯೋದಾದ್ರೆ ಮುಂದೆ ಬದರಿ ಯಾತ್ರೆಯನ್ನು ಮುಗಿಸಿ ಬರುವಾಗ ಉತ್ತರ ಕರ್ನಾಟಕದ ಚಿಕ್ಕೇರೂರು ಪ್ರಾಂತದ ಸಾತೇನಹಳ್ಳಿ ಅಂತ ಇದೆ, ಸಾತೇನಹಳ್ಳಿ ಗ್ರಾಮವನ್ನು ಸಂದರ್ಶನ ಮಾಡಿ ಅಲ್ಲಿ ಪ್ರಾಣದೇವರನ್ನ ಹನುಮಂತ ದೇವರನ್ನ ಪ್ರತಿಷ್ಠಾಪನೆ ಮಾಡುತ್ತಾರೆ. ಆಂಜನೇಯನಿಗೆ ಸಾತೇನಹಳ್ಳಿಯ ಶಾಂತೇಶ ಅಂತ ಇಂದಿಗೂ ಪ್ರಸಿದ್ಧಿ. ಸಾವಿರಾರು ಜನರ ಕುಲದೇವತೆಯಾಗಿರತಕ್ಕಂಥ ಮಹಾನುಭಾವ ಸಾತೇನಹಳ್ಳಿ ಶಾಂತೇಶ, ಅದು ಬ್ರಹ್ಮಣ್ಯತೀರ್ಥರು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ವಿಜಯದಲ್ಲಿ ನಾವು ಸ್ಪಷ್ಟವಾಗಿ ತಿಳಿಯುತ್ತೇವೆ. ಮುಂದೆ ಒಂದು ಬಾರಿ ಬ್ರಹ್ಮಣ್ಯತೀರ್ಥರು ಈ ಕಡೆ ಬನ್ನೂರು ಪ್ರಾಂತದ ಸಂಚಾರದಲ್ಲಿದ್ದಾಗ ಒಂದು ವಿಚಿತ್ರ ಘಟನೆ ನಡೆಯಿತು. ಯಾವ ರೀತಿ ವ್ಯಾಸರಾಯರು ಅಂದರೆ ಜನಿಸಿ ಬ್ರಹ್ಮಣ್ಯತೀರ್ಥರಿಗೆ ಸಿಗುತ್ತಾರೆ, ರಾಮಾಚಾರ್ಯರು ಅಂತ ಒಬ್ಬ ಪಾಷ್ಟಿಕ ವಂಶದ ಅಂದರೆ ಈ ಶಾಷ್ಟಿಕ ವಂಶದ
ಒಬ್ಬ ದಂಪತಿಗಳು ರಾಮಾಚಾರ್ಯರು ಅಂತ ಹೇಳಿ ಅವರು ಗಂಗಾ ಸ್ನಾನಕ್ಕೆ ಹೊರಟಿರ್ತಾರೆ. ಈ ರಾಮಾಚಾರ್ಯರು ಅಕಸ್ಮಾತ್ ಗಂಗಾ ಸ್ನಾನ ಮಾಡುವಾಗ ಜಾರಿ ಬಿದ್ದು ಅಸುನೀಗಿ ಅವರ ಪ್ರಾಣ ಹೋಯಿತು ಪಾಪ. ಆ ರಾಮಾಚಾರ್ಯರ ಹೆಂಡತಿ ಬಹಳ ದುಃಖ ಪಡ್ತಾ ಗಂಡ ಹೋದ ನಾನೂ ಸಹಗಮನ ಮಾಡಬೇಕು ಅಂತ ವಿಚಾರ ಮಾಡಿ ಅಲ್ಲಿದ್ದ ಕೆಲವು ಮಹನೀಯರು ಹೇಳಿದರು ಸಹಗಮನ ಮಾಡಬೇಕಾದ್ರೆ ಗುರುಗಳ ಆಶೀರ್ವಾದ ಅವರ ಅನುಜ್ಞೆಯನ್ನು ತೆಗೆದುಕೊಳ್ಳಬೇಕು ಅಂತ. ಸರಿ, ಹತ್ತಿರದಲ್ಲಿ ಬ್ರಹ್ಮಣ್ಯತೀರ್ಥರಿದ್ದಾರೆ ಅಂತ ಬ್ರಹ್ಮಣ್ಯತೀರ್ಥರ ಅನುಜ್ಞೆಯನ್ನು ಪಡೆದು ಗಂಗಾನದಿಯಲ್ಲಿ ಗಂಡ ಸತ್ತಿದ್ದಾನೆ, ಸಹಗಮನ ಮಾಡಬೇಕು, ಸಹಗಮನಕ್ಕೆ ಎಲ್ಲ ಸಿದ್ಧತೆ ಆಗಿದೆ, ಗುರುಗಳ ಆಜ್ಞೆ ತೆಗೆದುಕೊಂಡು ನಮಸ್ಕಾರ ಮಾಡಿ ಹೋಗಬೇಕು ಅಂತ ಇವಳು ಬಂದಿದ್ದಾಳೆ. ಇವಳು ಬ್ರಹ್ಮಣ್ಯತೀರ್ಥರಿಗೆ ನಮಸ್ಕಾರ ಮಾಡ್ತಾಳೆ. ಆ ಬ್ರಹ್ಮಣ್ಯತೀರ್ಥರಿಗೆ ಯಾವ ವಿಚಾರವೂ ಗೊತ್ತಿಲ್ಲ. ಇವಳು ನಮಸ್ಕಾರ ಮಾಡಿದ್ದು ನೋಡಿ ಬ್ರಹ್ಮಣ್ಯತೀರ್ಥರು ಆಶೀರ್ವಾದ ಮಾಡಿದರು, ದೀರ್ಘ ಸುಮಂಗಲೀ ಭವ ಅಂತ. ಈ ಆಶೀರ್ವಾದ ಮಾಡಿದ ಮೇಲೆ ಜನ ಎಲ್ಲ ಪಕ್ಕದಲ್ಲಿದ್ದವರು ನಗುತ್ತಾರಂತ. ಗಂಡ ಸತ್ತಿದ್ದಾನೆ, ಸಹಗಮನಕ್ಕಾಗಿ ಆಜ್ಞೆ ಕೇಳೋದಕ್ಕೆ ಅವಳು ಬಂದಿದ್ದಾಳೆ, ದೀರ್ಘ ಸುಮಂಗಲಿ ಭವ ಅಂತ ಗುರುಗಳು ಆಶೀರ್ವಾದ ಮಾಡ್ತಾರಲ್ಲ. ಅದಕ್ಕೆ ಆಮೇಲೆ ಬ್ರಹ್ಮಣ್ಯತೀರ್ಥರು ಗುರುಗಳು ಹೇಳಿದ್ರಂತೆ, ಇದು ನಮ್ಮ ಮಾತಲ್ಲ, ನಮ್ಮ ಆರಾಧ್ಯ ದೈವ ಕೃಷ್ಣ ಪರಮಾತ್ಮ ಭಗವಂತ ನುಡಿಸಿದ ಸಂದೇಶ ಇದು, ಭಗವಂತ ನುಡಿದ ಮಾತು ಇದು, ಸುಳ್ಳಾಗುವುದಿಲ್ಲ. ನಿನ್ನ ಪತಿ ಬದುಕಿದ್ದಾನೆ, ವಿಚಾರ ಮಾಡಬೇಡ, ನಿನ್ನ ಗಂಡ ಶತಾಯುಷಿಯಾಗುತ್ತಾನೆ, ಹೋಗು, ಇಬ್ಬರು ಗಂಡಸು ಮಕ್ಕಳು ನಿನಗಾಗುತ್ತಾರೆ, ಆ ಹಿರಿಯನನ್ನ ಒಬ್ಬನನ್ನ ನಮ್ಮ ಮಠಕ್ಕೆ ಒಪ್ಪಿಸಬೇಕು. ಹುಟ್ಟಿದ ಕ್ಷಣ ಬ್ರಹ್ಮಣ್ಯತೀರ್ಥರು ಆದೇಶ ಮಾಡ್ತಾ ಇದ್ದಾರೆ ಅವಳಿಗೆ. ಆ ರೀತಿಯಾಗಿ ಭಾರಿ ಆನಂದ ಆಯಿತು. ಬ್ರಹ್ಮಣ್ಯತೀರ್ಥರು ಅವರ ಅಭಿಮಂತ್ರಣ ಮಾಡಿ ಒಂದು ಕಲಶೋದಕವನ್ನು ಕೊಡ್ತಾರೆ ಆ ಹೆಣ್ಣುಮಗಳಿಗೆ. ಅವಳು ಗಂಗಾತೀರಕ್ಕೆ ಮತ್ತೆ ಓಡಿ ಹೋಗಿ ಆ ಕಲಶೋದಕವನ್ನು ಪ್ರೋಕ್ಷಣೆ ಮಾಡಿ ಗಂಡ ನಿದ್ದೆಯಿಂದ ಎದ್ದು ಬಂದಂತೆ ಹೇಳ್ತಾ ಇದ್ದಾನಂತೆ. ಎಲ್ಲ ಜನರಿಗೂ ಆಶ್ಚರ್ಯ, ಬ್ರಹ್ಮಣ್ಯತೀರ್ಥರ ಅನುಗ್ರಹ ಅಂತ. ಆ ಗಂಡನೂ ಕೂಡ ವಿಶೇಷವಾಗಿ ಬ್ರಹ್ಮಣ್ಯತೀರ್ಥರ ಭಕ್ತಿಯನ್ನು ಮಾಡ್ತಾನೆ, ಮುಂದೆ ಕಾಶಿಯಾತ್ರೆಯನ್ನು ಪೂರೈಸಿ ಬರ್ತಾರೆ ಅಂತ. ಈ ರೀತಿ ಕಾಶಿಯಾತ್ರೆಯನ್ನು ಪೂರೈಸಿದ ಮೇಲೆ ಯೋಗ್ಯ ಕಾಲದಲ್ಲಿ ರಾಮಾಚಾರ್ಯ ಹೆಂಡತಿಗೆ ಗರ್ಭಧಾರಣೆಯಾಗಿ ಒಂದು ವರ್ಷದಲ್ಲಿ ಅದ್ಭುತವಾಗಿರತಕ್ಕಂಥ ಮಗ ಹುಟ್ಟಿದ್ದಾನೆ. ಆ ಹುಟ್ಟಿದ ಮಗುವನ್ನು ತಕ್ಷಣ ಭೂಸ್ಪರ್ಶ ಇಲ್ಲದೇನೆ ಸುವರ್ಣದ ಪಾತ್ರೆಯಲ್ಲಿ ಮಠಕ್ಕೆ ಬ್ರಹ್ಮಣ್ಯತೀರ್ಥರಿಗೆ ತಂದು ಒಪ್ಪುತ್ತಾರೆ. ಬ್ರಹ್ಮಣ್ಯತೀರ್ಥರೇ ಶಿಷ್ಯರ ಮೂಲಕ ಆ ಮಗುವನ್ನು ಶುದ್ಧಗೊಳಿಸಿ ಅಂದರೆ ಸ್ವಚ್ಛ ಮಾಡಿ ಮಗುವನ್ನು ತೊಳೆಯುತ್ತಾರೆ ಅಂತ ಹೇಳ್ತಾರೆ. ಅಂದರೆ ಶ್ವೇತಶಿಲಾರಥ ಅಂತ ಕರೀತಾರೆ. ಬ್ರಹ್ಮಣ್ಯತೀರ್ಥರು ಶಿಷ್ಯರ ಮೂಲಕ ಆ ರಾಮಾಚಾರ್ಯರ ಮಗು ಏನು ಹುಟ್ಟಿದೆಯಲ್ಲ, ಮುಂದೆ ತಮ್ಮ ಉತ್ತರಾಧಿಕಾರಿ ಬಿಳಿಕಲ್ಲು ಮಡು ಅಂತ ಇನ್ನೂ ಪ್ರಸಿದ್ಧಿ ಇದೆ, ವಿಶೇಷವಾಗಿ ಬಿಳಿಕಲ್ಲು ಮಡು ಅಂತ ಹೇಳಿ ತಕ್ಷಣ. ಅದರಿಂದ ಬ್ರಹ್ಮಣ್ಯತೀರ್ಥರ ಆದೇಶದಂತೆ ಆ ಮಗುವನ್ನು ತೊಳೆದಿದ್ದಾರೆ, ಬಿಳಿಕಲ್ಲು ಮಡು ಅಂತ ಶ್ವೇತ ಶಿಲಾರಥ ಅಂತ ಕರೆದಿದ್ದಾರೆ ವಿಶೇಷವಾಗಿ. ಆದ್ದರಿಂದ ಅನಂತರ ಆ ಕಣ್ವ ನದಿಯಲ್ಲಿ ಆ ಕೂಸನ್ನು ತೊಳೆದು ಭಗವಂತನಿಗೆ ಅಭಿಷೇಕ ಮಾಡಿದ ಹಾಲನ್ನೇ ಕೂಡಿಸಿ ಬೆಳೆಸಿ ಮುಂದೆ 5ನೇ ವಯಸ್ಸಿನಲ್ಲಿ ಉಪನಯನ ಮಾಡಿ ತಂದೆಯ ಮೂಲಕ ಒಳ್ಳೆ ವೇದಾಧ್ಯಯನವನ್ನು ಮಾಡಿಸಿ 7ನೇ ವರ್ಷಕ್ಕೇನೆ ರಾಮಾಚಾರ್ಯರ ಮಗನಿಗೆ ಸನ್ಯಾಸಾಶ್ರಮ ಕೊಟ್ಟು ವ್ಯಾಸತೀರ್ಥರು ಅಂತ ನಾಮಕರಣ ಮಾಡ್ತಾರೆ. ಅವರೇ ಮಹಾನುಭಾವರು, ಜಗತ್ತಿಗೆ ವ್ಯಾಸತ್ರಯವನ್ನು ಕೊಟ್ಟ ಮಹಾನುಭಾವರು, ಮುಂದೆ ವ್ಯಾಸರಾಜರು ಅಂತ ಪ್ರಸಿದ್ಧರಾದವರು. 7ನೇ ವರ್ಷಕ್ಕೆ ಅವರಿಗೆ ವ್ಯಾಸತೀರ್ಥ ನಾಮಕರಣ ಮಾಡ್ತಾರೆ. ಆ ರೀತಿ ತಾವೇ ಕೆಲವು ಕಾಲ ಸ್ವತಃ ಪ್ರಾಥಮಿಕವಾದ ಎಲ್ಲ ಶಿಕ್ಷಣವನ್ನ ಶಾಸ್ತ್ರ ಗ್ರಂಥಗಳ ಪಾಠವನ್ನು ಹೇಳಿ ಮುಂದೆ ಶ್ರೀಪಾದರಾಜರ ಬಳಿ ವ್ಯಾಸರಾಜರನ್ನ ಓದೋದಕ್ಕೆ ಬಿಟ್ಟಿದ್ದಾರೆ ಬ್ರಹ್ಮಣ್ಯತೀರ್ಥರು ತಮ್ಮ ಶಿಷ್ಯರನ್ನ. ಶ್ರೀಪಾದರಾಜರ ಬಳಿ ಯಾಕೆ ಬಿಟ್ಟಿದ್ದಾರೆ ಅಂದ್ರೆ, ಬ್ರಹ್ಮಣ್ಯತೀರ್ಥರಿಗೂ ಶ್ರೀಪಾದರಾಜರಿಗೂ ಒಂದು ವಿಶಿಷ್ಟವಾದ ಸಂಬಂಧ ಇದೆ. ಅಂದ್ರೆ ಬ್ರಹ್ಮಣ್ಯತೀರ್ಥರ ತಾಯಿ ಮತ್ತು ಶ್ರೀಪಾದರಾಜರ ತಾಯಿ ಇಬ್ಬರೂ ಕೂಡ ಸೋದರಿಯರಂತೆ, ಅಕ್ಕ ತಂಗಿಯಂದಿರಂತೆ. ಆದ್ದರಿಂದ ಅಂದ್ರೆ ತಾಯಿಯ ಸೋದರಿಯ ಮಗ ಶ್ರೀಪಾದರಾಜರು ಬ್ರಹ್ಮಣ್ಯತೀರ್ಥರಿಗೆ ಒಂದು ಅರ್ಥದಲ್ಲಿ. ಮತ್ತು ಅದ್ಭುತ ವಿದ್ವಾಂಸರು, ವಿಭುದೇಂದ್ರ ತೀರ್ಥರಿಂದ ಸಿದ್ಧರಾಗಿರತಕ್ಕಂಥ ಮಹಾನುಭಾವರು ಅಂತ ಶ್ರೀಪಾದರಾಜರ ಹತ್ತಿರ 12 ವರ್ಷಗಳ ಕಾಲ ಇದು ಸುಮಾರಾಗಿ ಶಾಸ್ತ್ರಾಧ್ಯಯನ ಮಾಡಿ ಮುಂದೆ ವ್ಯಾಸರಾಜರ ಮಹಿಮೆ ಅಪಾರವಾಗಿ ನಾವು ಕೇಳಿದ್ದೇವೆ. ತಿರುಪತಿಯ ತಿಮ್ಮಪ್ಪನನ್ನು 12 ವರ್ಷಗಳ ಕಾಲ ಪೂಜೆ ಮಾಡಿದ್ದಾರೆ, ವ್ಯಾಸತ್ರಯಗಳ ನಿರ್ಮಾಣ, ಅದ್ಭುತವಾಗಿರತಕ್ಕಂಥ ಮಧ್ವಶಾಸ್ತ್ರವನ್ನ ಸಮರ್ಥನೆ ಮಾಡಿ ಅಕಾಟ್ಯವಾದ ಯುಕ್ತಿಗಳಿಂದ ಮಧ್ವಶಾಸ್ತ್ರವನ್ನ ದೃಢವಾಗಿ ಸ್ಥಾಪನೆ ಮಾಡಿದ ಮಹಾನುಭಾವರು ವ್ಯಾಸರಾಜ ಗುರುಗಳು. ಆ ವ್ಯಾಸರಾಜರನ್ನು ನೀಡಿರತಕ್ಕಂಥ ಮಹಾನುಭಾವರು ಬ್ರಹ್ಮಣ್ಯತೀರ್ಥರು ಅಂತ ನಾವು ಇವತ್ತು ಭಕ್ತಿಯಿಂದ ಅವರನ್ನು ಸ್ಮರಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ಚಿಂತನೆ ಮಾಡುವುದಾದ್ರೆ ಮುಂದೆ ಒಂದು ಬಾರಿ ಸ್ವಪ್ನದಲ್ಲಿ ವಿಠ್ಠಲ ದೇವರು ಪ್ರತ್ಯಕ್ಷರಾಗಿ ಬ್ರಹ್ಮಣ್ಯತೀರ್ಥರಿಗೆ ಅಬ್ಬೂರಿನ ಬಳಿ ಒಂದು ಬೆಟ್ಟದ ಭೂಮಿಯ ಒಳಗೆ ನನ್ನ ಮೂರ್ತಿ ಇದೆ, ಅದನ್ನು ತೆಗೆದು ನೀನು ಪೂಜೆ ಮಾಡಬೇಕು ಅಂತ ಬ್ರಹ್ಮಣ್ಯತೀರ್ಥರಿಗೆ ಸೂಚನೆ ಆಯಿತು. ಬ್ರಹ್ಮಣ್ಯತೀರ್ಥರು ಆ ಸ್ಥಳವನ್ನು ಹುಡುಕಿಕೊಂಡು ಹೋಗಿ ಆ ಭೂಮಿಯಲ್ಲಿ ವಿಠ್ಠಲ ದೇವರ ಪ್ರತಿಮೆಯನ್ನು ನೋಡುತ್ತಾರೆ. ಅಂದಿನಿಂದ ಆ ಬೆಟ್ಟಕ್ಕೆ ವಿಠ್ಠಲ ಬೆಟ್ಟ ಅಂತ ಪ್ರಸಿದ್ಧಿ ಇದೆ. ಅಬ್ಬೂರಿನ ಹತ್ತಿರ ಇರತಕ್ಕಂಥ ಬೆಟ್ಟ ಬ್ರಹ್ಮಣ್ಯತೀರ್ಥರಿಗೆ ಒಲಿದು ಬಂದಿರತಕ್ಕಂಥ ವಿಠ್ಠಲ ದೇವರು ಅಂತ ಕೇಳುತ್ತೇವೆ. ಇದು ಸುಮಾರು ಹಿಂದೆ ಹೇಳಿದ ಹಾಗೆ ಸಾರಂಗಧರನ ತಂದೆ ತಿಮ್ಮರಸುವಿನ ಕೋಶಾಗಾರದಲ್ಲಿ ಇದ್ದ ವಿಠ್ಠಲ ಪ್ರತಿಮೆಯಂತೂ ಒಂದು ಪ್ರಸಿದ್ಧಿ ವಿಶೇಷವಾಗಿ ಉಂಟು. ಮುಂದೆ ವಿಜಯನಗರದ
ಸಾಮ್ರಾಜ್ಯದಲ್ಲಿ ಆ ಒಂದು ಕೆಲವು ಪ್ರಾಂತ್ಯಗಳಲ್ಲಿ ಭಾರೀ ಬರ ಇದ್ದಾಗ ಭಕ್ತರ ಪ್ರಾರ್ಥನೆ ಮೇರೆಗೆ ಶಿಷ್ಯರ ಮೂಲಕ ಬ್ರಹ್ಮಣ್ಯ ತೀರ್ಥರು ಪರ್ಜನ್ಯ ಜಪವನ್ನ ಮಾಡಿಸಿ ಮುಂದೆ ಅಲ್ಲಿ ಒಳ್ಳೆ ಮಳೆಯನ್ನ ತರಿಸ್ತಾರೆ. ಅವರ ತಪಸ್ಸಾಮರ್ಥ್ಯದಿಂದ ಬ್ರಹ್ಮಣ್ಯ ತೀರ್ಥರು ಅಂತ ಹೇಳ್ತಾರೆ. ಈ ರೀತಿ ಬ್ರಹ್ಮಣ್ಯ ಪುರ ಅಂತೆ ಮುಂದೆ ಪ್ರಸಿದ್ಧವಾಗಿರತಕ್ಕಂತಹದ್ದು. ಅಬ್ಬೂರಿನ ಹತ್ತಿರ ಇರತಕ್ಕಂತಹ ಚನ್ನಪಟ್ಟಣದ ಹತ್ತಿರ ಒಂದು 2 ಕಿಲೋಮೀಟರ್ ಮುಂದೆ ಬ್ರಹ್ಮಣ್ಯ ಪುರ ಅಂತ ಕರೀತಾರೆ. ಅಂದ್ರೆ ಅಲ್ಲಿ ವಿಜಯನಗರದ ಅರಸರು ಶ್ರೀಕೃಷ್ಣ ದೇವರಾಯರು ಬ್ರಹ್ಮಣ್ಯ ಪುರ ಅಂತ ಬ್ರಹ್ಮಣ್ಯ ತೀರ್ಥರಿಗೆ ಸಮರ್ಪಣೆ ಮಾಡಿ ಅವರ ಹೆಸರಿನಿಂದಲೇ ಆ ಊರು ಪ್ರಸಿದ್ಧ ಆಗುವಂತೆ ಮಾಡಿದ್ದಾರೆ. ಈ ಬ್ರಹ್ಮಣ್ಯಪುರದಲ್ಲಿ ಎಷ್ಟು ವಿಚಿತ್ರ ಅಂದ್ರೆ, ಒಂದು ಬಾರಿ ಅಬ್ಬೂರಿನ ಹತ್ತಿರ ಶಿಷ್ಯರಾದ ವ್ಯಾಸರಾಜರ ಜೊತೆಗೆ ಶ್ರೀಪಾದರಾಜರು ಬಂದಿರ್ತಾರಂತ. ಅಂದ್ರೆ 3 ಜನರು ಪ್ರತಿಷ್ಠಾಪನೆ ಮಾಡಿದ ಪ್ರಾಣದೇವರಿದ್ದಾರೆ ಬ್ರಹ್ಮಣ್ಯಪುರದಲ್ಲಿ. ಶ್ರೀಪಾದರಾಜರು, ಬ್ರಹ್ಮಣ್ಯ ತೀರ್ಥರು ಮತ್ತು ವ್ಯಾಸರಾಜರು 3 ಜನ ಪ್ರತಿಷ್ಠಾಪನೆ ಮಾಡಿರತಕ್ಕಂತಹ ಒಂದು ಆಂಜನೇಯನ ವಿಗ್ರಹ, ಪ್ರಾಣದೇವರ ವಿಗ್ರಹ ಇಂದಿಗೂ ನಾವು ಬ್ರಹ್ಮಣ್ಯಪುರದಲ್ಲಿ ನೋಡ್ತೇವೆ ವಿಶೇಷವಾಗಿ. ಆದ್ದರಿಂದ ಅನಂತರ ಮುಖ್ಯವಾಗಿ ನರಸಿಂಹದೇವರ ಧ್ವಜಸ್ತಂಭದ ಸ್ಥಾಪನೆ ಆ ಬ್ರಹ್ಮಣ್ಯಪುರದಲ್ಲಿ. ಈ ರೀತಿ ಅನೇಕ ಮಹಿಮೆಗಳು. ಮುಂದೆ ಬ್ರಹ್ಮಣ್ಯ ತೀರ್ಥರು ಅಬ್ಬೂರಿನಲ್ಲೇನೆ ಇವತ್ತಿನ ದಿನ ಅಂದ್ರೆ ಹಿಂದೆ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅವರು ಬೃಂದಾವನಸ್ಥರಾಗುತ್ತಾರೆ ಮಹಾನುಭಾವರು. ಸುಮಾರು ಬ್ರಹ್ಮಣ್ಯ ತೀರ್ಥರ ಅಂದ್ರೆ ಆ ಕಾಲವನ್ನು ನಾವು ಚಿಂತನೆ ಮಾಡುವಾಗ 1467 ಅವರು ಬೃಂದಾವನಸ್ಥರಾಗಿರತಕ್ಕಂತಹ ಮಹಾನುಭಾವರು. ನಾವು ವಿಚಾರ ಮಾಡೋದಾದ್ರೆ 1467 ವೈಶಾಖ ಮಾಸದ ಕೃಷ್ಣಪಕ್ಷ ಏಕಾದಶಿ ಬ್ರಹ್ಮಣ್ಯ ತೀರ್ಥರು ಬೃಂದಾವನಸ್ಥರಾಗುತ್ತಾರಂತ. ರಘೋತ್ತಮ ಸ್ವಾಮಿಗಳಂತೆ ಬ್ರಹ್ಮಣ್ಯ ತೀರ್ಥರ ಮೇಲೂ ಕೂಡ ಯಾವ ಮೇಲ್ಛಾವಣಿ ಯಾವುದೂ ಇಲ್ಲ. ಅವರು ಸೂರ್ಯಾಂಶ ಸಂಭೂತರು ಅಂತ ಪ್ರಸಿದ್ಧಿ ಉಂಟಲ್ಲ, ಸೇವೆ ಬ್ರಹ್ಮಣ್ಯ ಭಾಸ್ಕರಂ ಅಂತ ಹೇಳಿದ್ದುಂಟು ವ್ಯಾಸರಾಯರೇನೆ ಸ್ವತಃ. ಆದ್ದರಿಂದ ಮೇಲ್ಗಡೆ ಯಾವ ಛಾವಣಿ ಇಲ್ಲದೇ ಇರತಕ್ಕಂತಹ ದಿವ್ಯ ತಪಸ್ವಿಗಳು, ಅದ್ಭುತ ಜ್ಞಾನಿಗಳು ಆ ಬ್ರಹ್ಮಣ್ಯ ತೀರ್ಥರು. ಚಿಂತನೆ ಮಾಡಬೇಕು ನಾವು. ತಾತ್ಪರ್ಯ ಚಂದ್ರಿಕಾದಲ್ಲಿ ವ್ಯಾಸರಾಯರು ಕಂಸಧ್ವಂಸಿ ಪದಾಂಭೋಜ ಸಂಸಕ್ತೋ ಹಂಸ ಪುಂಗವ ಬ್ರಹ್ಮಣ್ಯ ಗುರುರಾಜಾಖ್ಯೋ ವರ್ತತಾಂ ಮಮ ಮಾನಸೆ ಅಂತ ಪ್ರಾರ್ಥನೆ ಮಾಡ್ತಾರೆ ಚಂದ್ರಿಕೆಯಲ್ಲಿ. ಆಮೇಲೆ ನ್ಯಾಯಾಮೃತದಲ್ಲಿ ಸಮುತ್ಸಾರಿಯ ತಮಸ್ತೋಮಂ ಸನ್ಮಾರ್ಗಂ ಸಂಪ್ರಕಾಶ್ಯ ಚ ಸದಾ ವಿಷ್ಣು ಪದಾಸಕ್ತಂ ಸೇವೇ ಬ್ರಹ್ಮಣ್ಯ ಭಾಸ್ಕರಂ ಅಂತ ನ್ಯಾಯಾಮೃತದಲ್ಲಿ ಮಂಗಳಾಚರಣೆ ಮಾಡುವಾಗ ಗುರುಗಳನ್ನು ಪ್ರಾರ್ಥನೆ ಮಾಡಿದ್ದುಂಟು ವ್ಯಾಸರಾಜ ಪುರುಷಾರೋಭೌಮರು. ಅಂತಹ ದಿವ್ಯವಾಗಿರತಕ್ಕಂಥ ಅಪಾರವಾದ ಮಹಿಮೆ ಬ್ರಹ್ಮಣ್ಯ ತೀರ್ಥರ ಬಗ್ಗೆ ಬೇಕಾದಷ್ಟು ಇದೆ. ಆದ್ದರಿಂದ ತತ್ವ ಪ್ರಕಾಶಿಕಕ್ಕೆ ಒಂದು ಟಿಪ್ಪಣಿ ಬರೆದಿದ್ದಾರೆ ಅಂತೂ ಪ್ರಸಿದ್ಧಿ ಇದೆ. ಅವರ ಪಾಠ ಪ್ರವಚನ, ಅವರ ಗ್ರಂಥ ಲೇಖನ ಅದು ಪೂರ್ಣ ಮಟ್ಟದಲ್ಲಿ ಉಪಲಬ್ಧಿ ಇಲ್ಲ, ವಿಮರ್ಶೆ ನಡೆಯುತ್ತಾ ಇದೆ. ಆ ತತ್ವ ಪ್ರಕಾಶಿಕಕ್ಕೆ ಬ್ರಹ್ಮಣ್ಯ ತೀರ್ಥರ ಒಂದು ವ್ಯಾಖ್ಯಾನ ಉಂಟು ಅಂತ ಹೇಳೋದುಂಟು. ವಿಮರ್ಶಕರಲ್ಲಿ ಅದರ ಇನ್ನು ವಿಮರ್ಶೆ ನಡೆಯುತ್ತಾ ಇದೆ. ಈ ನಿಟ್ಟಿನಲ್ಲಿ ಬ್ರಹ್ಮಣ್ಯ ತೀರ್ಥರ ಮಹಿಮೆ ಅಪಾರವಾಗಿರತಕ್ಕಂಥದ್ದು, ದಿವ್ಯವಾಗಿರತಕ್ಕಂಥದ್ದು. ಇಂದಿಗೂ ಕೂಡ ಅವರ ಬೃಂದಾವನ ಸೇವೆ ಮಾಡಿದರೆ ಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡುವಾಗ ಎಲ್ಲ ವಿಘ್ನಗಳು ಪರಿಹಾರವಾಗುತ್ತದೆ ಅಂತ. ಮಕ್ಕಳು ಇಲ್ಲದೆ ಇದ್ದವರಿಗೆ ಮಕ್ಕಳು, ಯಾವ ಕಾರ್ಯ ಆಗಬೇಕೋ ಸಕಲ ಕಾರ್ಯ ಸಿದ್ಧಿ ಆ ಗುರುಗಳಾದ ಬ್ರಹ್ಮಣ್ಯ ತೀರ್ಥರ ಸೇವೆಯಿಂದ ಆಗತಕ್ಕಂಥದ್ದು. ಅಬ್ಬೂರಿನಲ್ಲಿ ಇವತ್ತಿನ ಅವರ ಆರಾಧನೆ, ಗುರುಗಳ ಅನುಗ್ರಹದಿಂದ ತಿಳಿದ 2 ಮಾತನ್ನ ಆ ಗುರುಗಳ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ.